ಹಲೋ ಎವ್ರಿವನ್, ವೆಲ್ಕಮ್ ಟು ಸಾನ್ವಿ ಸ್ಮೈಲ್ ಯೂಟ್ಯೂಬ್ ಚಾನಲ್. ಇವತ್ತು ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ನ ನಾವು ನಿಮ್ಮ ಮುಂದೆ ತಂದಿದ್ದೀವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರೋ ಪಿಕ್ಚರ್ಸಲ್ಲಿ ಕೆಲವೊಂದು ಲೈನ್ಸ್ ಇದೆ. ಅದು ಆ್ಯಕ್ಚುಲಿ ಕನ್ನಡ ಸಾಂಗು. ನಾವು ನಮ್ಮ ಸ್ಟೂಡೆಂಟ್ಸಿಗೆ ಕನ್ನಡದಿಂದ ಹೇಗೆ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡೋದಕ್ಕೆ ಒಂದು ಆ್ಯಕ್ಟಿವಿಟಿ ಬೇಸ್ಡ್ ಟಾಸ್ಕನ್ನು ಕೊಟ್ಟಿದ್ವಿ. ಸೊ ಅದರಲ್ಲಿ ಮಕ್ಕಳು ಏನು ಮಾಡಿದ್ದಾರೆ, ಕೆಲವೊಂದು ಸಾಂಗ್ಸನ್ನು ಬರ್ಕೊಂಡು ಬಂದಿದ್ದಾರೆ ಇಂಗ್ಲೀಷಲ್ಲಿ. ಸೊ ಅದನ್ನು ನಾವೇನು ಮಾಡಬೇಕು, ಕನ್ನಡದಲ್ಲಿ ಯಾವ ಸಾಂಗ್ ಅಂತ ಹೇಳಿಬಿಟ್ಟು ಗುರುತಿಸ್ಬೇಕು. ಟ್ರಾನ್ಸ್ಲೇಷನ್ ಮಾಡೋದಕ್ಕೆ ಕೆಲವೊಂದು ಸರ್ತಿ ನೀವು ಈ ವರ್ಡ್ಸನ್ನ ಹುಡುಕಿದಾಗ ನಿಮಗೆ ಇಂಗ್ಲೀಷ್ನ ಹೊಸ ವರ್ಡ್ಸ್ನ ಪರಿಚಯ ಆಗುತ್ತೆ ಆ್ಯಂಡ್ ವೊಕ್ಯಾಬ್ಲರಿ ಬಿಲ್ಡಪ್ ಆಗುತ್ತೆ. ಹೀಗೂ ಕೂಡ ನೀವು ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಮ ಸ್ಟೂಡೆಂಟ್ಸಿಗೆ ವೊಕ್ಯಾಬ್ಲರಿನ ಬಿಲ್ಡ್ ಮಾಡ್ಬೋದು. ಹಾಗಾದರೆ ಈ ಹಾಡು ಯಾವುದು ಅಂತಂದ್ಬಿಟ್ಟು ಗೆಸ್ ಮಾಡಿ ನೋಡೋಣ. ಯೆಸ್ಟರ್ಡೇ ಮೆಮೊರೀಸ್, ಟುಮಾರೋ ಟ್ರಸ್ಟ್, ಟುಮಾರೋ ಮೆಮೊರೀಸ್, ಟುಡೇ ಬಿಲೀವ್, ದ್ಯಾಟ್ ಹೂ ಡನ್ ರಾಂಗ್, ಫಾರ್ ಹೂ punishment, very important, life that prisoner who has undergone heart gain sadness, inner soul, life bring donating one jail. ಸೊ ಇದರಲ್ಲಿ ಕೆಲವೊಂದು ಗ್ರಾಮ್ಯಾಟಿಕಲ್ ಮಿಸ್ಟೇಕ್ ಇದ್ದರೂ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಸ್ಟೂಡೆಂಟ್ಸ್ ಬರೆದಿರೋದು. ಸೊ ಯಾವ ಹಾಡು ಅಂತಂದ್ಬಿಟ್ಟು ಗೆಸ್ ಮಾಡಿ. ಅದಕ್ಕೆ ಈ ಹಾಡನ್ನು ನಾನೇ ಏನು ಮಾಡ್ತೀನಿ ಹೇಳ್ತೀನಿ, ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇನ್ನೊಂದು ಸಾಂಗ್ನ ಅಪ್ಲೋಡ್ ಮಾಡಿರ್ತೀವಿ. ಅದು ಯಾವ ಸಾಂಗ್ ಅಂತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ಸಾಂಗು ನೆನಪಾಯ್ತಾ? ನೆನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೂ, ನಾಳೆಗಳ ನೆನಪುಗಳೇ ಇಂದಿನ ನಂಬಿಕೆಯೂ. ಈ ಥರ ನಿಮ್ಮ ಫೇವ್ರೆಟ್ ಸಾಂಗ್ಸ್ನ ನೀವು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡೋದ್ರಿಂದ ನಿಮ್ಮ ವೊಕ್ಯಾಬ್ಲರಿ ಬಿಲ್ಡ್ ಆಗುತ್ತೆ. ಹಾಗೂ ಇದು ಒಂಥರ ಲರ್ನ್ ವಿತ್ ಫನ್ ಆ್ಯಕ್ಟ್ ಥರ ಇರುತ್ತೆ. ಹಾಗೂ ನೀವು ನಿಮ್ಮ ಫೇವ್ರೆಟ್ ಸಾಂಗ್ನ ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ನಮಗೆ ಕಳಿಸ್ಕೊಡಿ. ನಾವು ನಮ್ಮ ವಿಡಿಯೋಸಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀವಿ ಮತ್ತು ನಮ್ಮ ವ್ಯೂವರ್ಸ್ ಅದನ್ನು ಗೆಸ್ ಮಾಡ್ತಾರೆ. ಹಾಗೆ ಈಗ ನೆಕ್ಸ್ಟ್ ಸಾಂಗನ್ನು ನಾವು ಅಪ್ಲೋಡ್ ಮಾಡ್ತಿದ್ದೀವಿ. ಈ ಸಾಂಗ್ ಯಾವುದು ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಗೆಸ್ ಮಾಡಿ ನೀವು ಕಾಮೆಂಟ್ ಮಾಡಿ. ನಾವು ಅದಕ್ಕೆ ಕರೆಕ್ಟ್ ಆಗಿದ್ರೆ ಲೈಕ್ ಮಾಡಿರ್ತೀವಿ. ಥ್ಯಾಂಕ್ ಯು ಎವ್ರಿವನ್.